ಅನ್ಕೋ. ಅಲ್ಲ ಕಣೆ, ಒಂದೇ ಸಮ ಕೂತಿ ಮಿಷಿನ್ ಬಡಿತಾ ಇದೆಯಲ್ಲ, ನಿಂಗೆ ಬೋರ್ ಅನ್ಸಲ್ವಾ? ಎದ್ವಾ, ಎಲ್ಲಾದ್ರೂ ಹೊರಗಡೆ ಹೋಗಿ ಜಾಲಿ ಸುತ್ತಾಡ್ಕೊಂಡ್ ಬರೋಣ. ಇಲ್ಲಪ್ಪ, ಕರೆಕ್ಟ್ ಟೈಮಿಗೆ ಮನೆಗೆ ಹೋಗ್ತಿದ್ರೆ ನಮ್ ತಾಯಿ ನಮ್ಮಣ್ಣ ಬೈತಾರೆ. ಲಾವಣ್ಯ, ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ ಕಣೆ. ಅಲ್ಲ ಕಣೆ, ನಿನಗೆ ಒಳ್ಳೆ ರೂಪ ಇದೆ, ಒಳ್ಳೆ ಸ್ಟ್ರಕ್ಚರ್ ಇದೆ. ಈ ಹಳೆ ಕಾಲದ ಗೌರಮ್ಮಂಥರ ಇರೋದ್ ಬಿಟ್ಬಿಟ್ಟು ನೀನ್ ನೋಡೋ ಹುಡುಗರು ತಲೆ ತಿರುಗ್ ಬಿಡ್ಬೇಕು. ಆತರ ಟಿಪ್ಟಾಪಾಗಿ ಮಾತಂಡ ಸಾಕೊಳೆ. ನನ್ಗೇನು ಅದನ್ನೆಲ್ಲ ಹಾಕೊಳಕ್ ತುಂಬಾ ಇಷ್ಟ ಇದೆ ಕಣೆ. ಆದ್ರೆ ನಮ್ಮಣ್ಣ ಅದಕ್ಕೆ ಒಪ್ಪೋದು ಇಲ್ಲ, ಅದನ್ನ ತಂದ್ಕೊಡೋದು. ನಿಮ್ಮಣ್ಣ ತಂದ್ಕೊಡ್ದಿದ್ರೆ ಏನಾಯ್ತು? ನೀನೇ ತಗೋ, ಅದಕ್ಕೆಲ್ಲ ದುಡ್ಡು ಬೇಡ್ವಾ? ಕೆಲ್ಸಕ್ ಸೇರ್ಕೋ. ನಮ್ಮಣ್ಣ ಒಪ್ಪಲ್ವಲ್ಲೇ? ಯಾಕೆ ಒಪ್ಪಲ್ಲ? ನಿಮ್ ಅತ್ತೆ ಕೆಲ್ಸಕ್ ಹೋಗ್ಬೋದು, ನೀನ್ ಹೋಗ್ಬಾರ್ದಾ? ನಿಮ್ ಅತ್ತೆ ತನಗೆ ಇಷ್ಟವಾದದನ್ನ ಪರ್ಚೇಸ್ ಮಾಡ್ಬಹುದು, ನೀನ್ ಮಾಡ್ಬಾರ್ದಾ? ನಿಮ್ಮಣ್ಣಂಗೆ ತನ್ನ ಹೆಂಡತಿ ಹೇಗಿದ್ರು ಚಂದ, ತನ್ನ ತಂಗಿ ಮಾತ್ರ ತಾನು ಹೇಳಿದನ್ ಕೇಳ್ಕೊಂಡು ಬಿದ್ದಿರ್ಬೇಕಾ? ಲಾವಣ್ಯ, ನಿಮ್ಮಣ್ಣನ್ಗೆ ತನ್ನ ಹೆಂಡತಿ ಮೇಲಿರೋ ಪ್ರೀತಿ ನಿನ್ ಮೇಲೆ ಖಂಡಿತ ಇಲ್ಲ. ನಿನಗಿರೋ ಈ ರಿಸ್ಟ್ರಿಕ್ಷನ್ಗೆಲ್ಲ ನೀನ್ ಕೇರ್ ಮಾಡ್ದೆ ಮೊದ್ಲು ನಿನ್ನ ಕಾಲ್ ಮೇಲೆ ನೀನ್ ನಿಂತ್ಕೋಬೇಕು. ಅದಕ್ ಬೇಕಾದ್ರೆ ನಾನ್ ಹೆಲ್ಪ್ ಮಾಡ್ತೀನಿ. ನಮ್ಮ ಅಣ್ಣನ ಆಫೀಸಲ್ಲಿ ಪಿ ಎ ಪೋಸ್ಟ್ ಒಂದ್ ಖಾಲಿ ಇದೆ, ನೀನ್ ಒಪ್ಪೋದಾದ್ರೆ ಆ ಕೆಲಸ ನಿನಗೆ ಕೊಡಿಸ್ತೀನಿ. ಏನಂತೀಯಾ? ಓಕೆ, ಗುಡ್ ಗರ್ಲ್. ಈಗ ನನ್ ಜೊತೆಲ್ ಬಾ, ನಿನ್ಗೊಂದು ಒಳ್ಳೆ ಡ್ರೆಸ್ ಪ್ರೆಸೆಂಟ್ ಮಾಡ್ತೀನಿ. ನಿನ್ಗೆ ತೊಂದ್ರೆ ಚಂದ್ರಲ್ಲ, ನನ್ನ ನಿನ್ನ ಫ್ರೆಂಡ್ಶಿಪ್ ಅಲ್ಲಿ ನಾನು ಇಷ್ಟು ಹೆಲ್ಪ್ ಮಾಡ್ದಿದ್ರೆ ಹೇಗೆ? ಕಮ್ ಆನ್, ಒಂದ್ ನಿಮಿಷ ಬಂದೆ. ಅಮ್ಮ, ಅಮ್ಮ. ಏನಪ್ಪ? ಅಮ್ಮ, ನಾವು ಕಾಲೇಜ್ ಹೋಗಿ ಬರ್ತೀವಿ. ಸರಿಪ್ಪ, ಬರ್ತೀನತ್ತೆ, ಹೋಗಿ ಬನ್ನಿ. ಯಾಕಣ್ಣ ಹಾಗ್ ನೋಡ್ತಾ ಇದೀಯಾ? ಏನೇ ಇದು ನಿಮ್ಮ ಅವತಾರ? ಡ್ರೆಸ್ ಚೆನ್ನಾಗಿದೆ ಅಲ್ವಾ? ಎಲ್ಲಿಂದ ತಂದೆ? ನನ್ನ ಫ್ರೆಂಡ್ ಒಬ್ರು ಪ್ರೆಸೆಂಟ್ ಮಾಡಿದ್ರು. ಗೌರವಸ್ಥ ಕುಟುಂಬದವ್ರು ಹಾಕೋ ಡ್ರೆಸ್ಸಾ ಇದು? ನನ್ ಮನಸ್ಸಿಗೆ ಹಿಡಿಸ್ತು ಹಾಕೊಂಡಿದ್ದೀನಿ. ನಿನಗಿಷ್ಟ ಇಲ್ಲ ಅಂದ್ರೆ ನಾನೇನು ಮಾಡಕ್ಕಾಗಲ್ಲ. ಲಾವಣ್ಯ, ಈ ತರ ಡ್ರೆಸ್ ಹಾಕೊಂಡ್ರೆ ಸಮಾಜದ ಕೆಟ್ಕೊಂಡು ನಿಮ್ಮೇಲೆ ಬೀಳುತ್ತೆ ಅಂತ ಗೊತ್ತಿಲ್ಲ? ದೇವ್ ಕೊಟ್ಟಿರೋ ಅಂದಾನ ಜನ ನೋಡಿದ್ರೆ ತಪ್ಪೇನು? ಲಾವಣ್ಯ, ಅವನ್ ಹೇಳೋದು ನಿನ್ನ ಒಳ್ಳೇದಕ್ಕೆ ಕಣೆ. ಮೊದ್ಲು ಹೋಗಿ ಬಟ್ಟೆ ಬದಲಾಯಿಸ್ಕೊಂಡ್ ಬಾ. ಯಾಕಮ್ಮ ಬದಲಾಯಿಸ್ಬೇಕು? ಅಣ್ಣನ ಹಣ ಖರ್ಚು ಮಾಡಿ ನಾನೇನು ಈ ಡ್ರೆಸ್ ತಂದಿಲ್ಲ. ಇನ್ಮೇಲೆ ಅಣ್ಣ ಕೊಡೋ ಪುಡಿಗಾಸ ನನಗೆ ಬೇಕಾಗಿಲ್ಲ. ಇವತ್ತಿನಿಂದ ನಾನೇ ಕೆಲಸ ಸೇರ್ಕೊತಾ ಇದ್ದೀನಿ. ಲಾವಣ್ಯ, ನಾನಿನ್ನೂ ಬದುಕಿದ್ದೀನಮ್ಮ. ನೀನ್ ದುಡ್ಡು ಹಾಕುವಂತ ದರಿದ್ರ ಈ ಮನೆಗೆ ಇನ್ನೂ ಬಂದಿಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ. ಈಗ ನಾನು ಕೆಲ್ಸಕ್ಕೆ ಹೋಗೆ ಹೋಗ್ತೀನಿ. ಲಾವಣ್ಯ, ನಿನ್ಗೆ ಯಾಕೆ ಇವತ್ತು ಈ ಬುದ್ಧಿ ಬಂತು? ಯಾವತ್ತೋ ಈ ಬುದ್ಧಿ ಬರ್ಬೇಕಾಗಿತ್ತು, ಆದ್ರೆ ಅದು ಇವತ್ತು ಬಂದಿದೆ. ನಾನ್ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳೋದು ನಿನ್ಗೆ ಇಷ್ಟ ಆಗೋಲ್ಲ, ನಾನ್ ಕೆಲ್ಸಕ್ಕೆ ಹೋಗೋದು ಹೊರಗಡೆ ಸುತ್ತಾಡೋದು ನಿನ್ಗೆ ಇಷ್ಟ ಆಗೋಲ್ಲ, ಆದ್ರೆ ಅದಕ್ಕೆ ಕೆಲ್ಸಕ್ಕೆ ಹೋಗೋದು ನಿನ್ಗೆ ಇಷ್ಟ ಆಗುತ್ತೆ. ಅವ್ರು ಎಲ್ಲಿ ಸುತ್ತಾಡೋದು ನಿನ್ಗೆ ಇಷ್ಟ ಆಗುತ್ತೆ. ಪಬ್ಲಿಕ್ ಆಗಿ ಡ್ರಿಂಕ್ಸ್ ಮಾಡಿ ಡಾನ್ಸ್ ಮಾಡೋದು ಅದ್ ನಿಂಗೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ? ಅವ್ರ ಕೆಲ್ಸಕ್ಕೆ ಸೇರಿದ್ರೆ ತಪ್ಪೇನಿದೆ? ಸೇರ್ಕೊಳ್ಳಿ ಬಿಡಿ. ನೋಡ ರಶ್ಮಿ, ಅಣ್ಣ ತಂಗಿ ಮಧ್ಯೆ ನೀ ಬರ್ಬೇಡ. ದಯವಿಟ್ಟು ನನ್ ಮಾತು ಕೇಳ್ರಿ, ಅವಳು ಪಾರ್ಗ್ ಅವಳನ್ನ ಬಿಟ್ಬಿಡಿ ಪ್ಲೀಸ್. ಲಾವಣ್ಯ, ಆತರ ಪಟ್ಟು ಇವತ್ತು ನೀನು ಇಡ್ತಿರೋ ಹೆಜ್ಜೆ ನಿಮ್ ಜೀವನಕ್ಕೆ ಅಪಾಯ. ಇದ್ರ ಮೇಲೆ ನಿಮ್ ಇಷ್ಟ ನಮ್ಮ. ಲಾವಣ್ಯ, ನಿಮ್ ಅಣ್ಣನ ಇಷ್ಟೇ ನಮ್ಮ ನೀನು ಅರ್ಥ ಮಾಡ್ಕೊಂಡಿರೋದು. ಭವಿಷ್ಯದಲ್ಲಿ ಯಾರನ್ನ ಯಾರು ನಂಬಕ್ಕಾಗಲ್ಲಮ್ಮ. ನನ್ ಫ್ಯೂಚರ್ ನಾನೇ ನೋಡ್ಕೋಬೇಕು. ಬರ್ತೀನಿ. ಬಾ. ಅಣ್ಣ, ನಾನ್ ಹೇಳಿದ್ನಲ್ಲ ಲಾವಣ್ಯ ಅಂತ, ಇವಳೆ. ಇವ್ರು ನಮ್ಮಣ್ಣ ಕೀರ್ತಿ, ಈ ಕಂಪ್ನಿಗೆ ಜನರಲ್ ಮ್ಯಾನೇಜರ್. ಹಲೋ, ನಮಸ್ತೆ. ನೋ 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 ನೋ, ಐ ಡೋಂಟ್ ಲೈಕ್ ದಿಸ್ ಓಲ್ಡ್ ಫ್ಯಾಷನ್. ಅಣ್ಣ, ಪಿಎ ಪೋಸ್ಟ್ ಗೆ ಸೂಟಬಲ್ ಹ್ಯಾಂಡ್. ನೀವಿಬ್ರು ಮಾತಾಡ್ತಾರೆ, ನಾನ್ ಬರ್ತೀನಿ. ಗುಡ್ ಲಕ್. ಈ ಡ್ರೆಸ್ ನ ನೀವು ತುಂಬಾ ಚೆನ್ನಾಗಿ ಕಾಣ್ತೀರಾ. ಥ್ಯಾಂಕ್ ಯು. ಸ್ಯಾಲ್ರಿ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ಸ್ಯಾಲ್ರಿ ಪರವಾಗಿಲ್ಲ ಹೇಳಿ.
ಥೌಸಂಡ್ ಸಾಕು. ನಮ್ಮ ಆಫೀಸ್ ವಾಚ್ಮನ್ಗೆ 1500 ಸ್ಯಾಲರಿ ಕೊಡ್ತೀನಿ. ಇನ್ನು ನನ್ನ ಪಿ ಅಂದ ಮೇಲೆ ಸುಮ್ಮನೆನಾ 3500 ಕೊಡ್ತೀನಿ. ಆರ್ ಯು ಹ್ಯಾಪಿ? 3500 ಕಮ್ಮಿ ಅಂತಿದ್ರೆ ಹೇಳಿ, ಹೆಚ್ಚಿಗೆ ಕೊಡ್ತೀನಿ. ಇಟ್ಸ್ ಎನಫ್ ಸರ್. ನಿಮಗೆ ವಿದ್ಯೆ ಇದೆ, ಯೌವನ ಇದೆ, ರೂಪ ಇದೆ, ಆದ್ರೆ ಒಳ್ಳೆ ಮಾರ್ಗದರ್ಶನ ಇದ್ದ ಹಾಗಿಲ್ಲ. ಯಾವುದೋ ಆಥೋಡಕ್ಸ್ ಫ್ಯಾಮಿಲಿಯಲ್ಲಿ ಬೆಳೆದ ಹಾಗಿದ್ರ. ಐ ಆಮ್ ಎ ಕರೆಕ್ಟ್? ನಮ್ಮ ಅಣ್ಣ ನಮ್ಮ ತಾಯಿ ತುಂಬಾ ಸ್ಟ್ರಿಕ್ಟ್. ಜನರೇಷನ್ ಗ್ಯಾಪ್. ಈ ಸಂಕೋಚವನ್ನು ಹೊಸದಾಗಿ ನಿಂತ್ರೆ ನೀವು ಬದುಕಲ್ಲಿ ಮುಂದೆ ಬರ್ತೀರಾ. ಡೋಂಟ್ ವರಿ, ನಾನು ಮನೆ ಮುಂದೆ ತರ್ತೀನಿ. ನಿಮ್ ಶೇಪೇ.